ಕಾರ್ ಸರ್ವಿಸ್ ಹತ್ರ ಇದ್ದೀನಿ. ಫ್ರೆಂಡ್ಸ್ ಯಾರೋ ಸರ್ವಿಸ್ ತಗೊಂಡಿದ್ದಾರೆ, ಅವ್ರನ್ನ ಕೇಳೋಣ ಸರ್ವಿಸ್ ಎಲ್ಲ ಹೇಗಿದೆ ಅಂತ ಹೇಳಿ. ಜಸ್ಟ್ 4 months ಆಗಿದೆ ಅಂತ ಸ್ಟಾರ್ಟ್ ಮಾಡಿ. ನನಗೆ ಅನ್ನಿಸ್ತಾನೆ ಇಲ್ಲ, ನೋಡಿದ್ರೆ ಫುಲ್ಲು ರಶ್ ಇದೆ ಅಂಡ್ ಸಿಕ್ಕಾಪಟ್ಟೆ ಮಸ್ತ್ ಆಗಿ ಸರ್ವಿಸ್ ಕೊಡ್ತಾರೆ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಕಾವ್ಯ ಲಾಗ್. ಸೊ ನಾನು ಇವತ್ತು ಯೂರೋ ಕಾರ್ ಸರ್ವಿಸ್ ಹತ್ರ ಇದ್ದೀನಿ. ಸೊ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ, ನಿಮ್ಮ ಜೊತೆ ಡೀಟೇಲ್ಸ್ ಎಲ್ಲ ಶೇರ್ ಮಾಡ್ತೀನಿ. ಎಲ್ಲಿ ಲೊಕೇಟ್ ಆಗಿದೆ, ಏನೇನೆಲ್ಲ ಸರ್ವಿಸ್ ಕೊಡ್ತಾರೆ, ಮತ್ತೆ ಎಷ್ಟು ವರ್ಷದಿಂದ ಓಪನ್ ಮಾಡ್ತಾರೆ, ಎಷ್ಟು ತಿಂಗಳಿಂದ ಮಾಡಿದ್ದಾರೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಹಾಯ್ ಸರ್, ವೆಲ್ಕಮ್ ಬ್ಯಾಕ್ ಟು ಚಾನಲ್. ಹಾಯ್. ಓಕೆ ಸರ್, ಇದು ಎಲ್ಲಿ ಲೊಕೇಟ್ ಆಗಿದೆ ಎಕ್ಸಾಕ್ಟ್ ಆಗಿ? ಇದು ಒಂದು ಹೂಡಿ ಜಂಕ್ಷನ್ ಅಂತ, ಲೈಕ್ ಹೂಡಿ ಸರ್ಕಿಲ್ ಅಂಡ್ ಗ್ರಾಫ್ ಇಂಡಿಯಾ ಸರ್ಕಿಲ್ ಓಕೆ, ಲೈಕ್ ಆಪೋಸಿಟ್ ಟು BMW ಸರ್ವಿಸ್ ಸೆಂಟರ್ ಆಪೋಸಿಟ್, ಇಲ್ಲ ಯೂರೋ ಸ್ಕೂಲ್ ರೋಡ್ ಅಲ್ಲಿ ಆಪೋಸಿಟ್ ಟು ಯೂರೋ ಫೆನ್ಸ್. ಯೂರೋ ಫೆನ್ಸ್ ಗೆ ಅಲ್ಲಿ ಆಪೋಸಿಟ್ ಅಲ್ಲೇ ಇದೆ. ಸೊ ನೀವೇನಾದ್ರೂ ಅಲ್ಲೇ ಬಂದ್ರೆ ಆರಾಮಾಗಿ ಶೋರೂಮ್ ನ ಫೈಂಡ್ ಮಾಡಬಹುದು. ಮತ್ತೆ ಮ್ಯಾಪ್ಸ್ ಅಲ್ಲೂ ಇದೀರಲ್ಲ ಸರ್, ಗೂಗಲ್ ಮ್ಯಾಪ್ಸ್ ಅಲ್ಲಿ? Yes, we have. ಸೊ ಇಫ್ ಯು ಜಸ್ಟ್ ಸರ್ಚ್, is it? That's great. ಸೊ ನೀವು ಜಸ್ಟ್ ಸರ್ಚ್ ಮಾಡಿದ್ರೆ ಸಾಕು, ಎಕ್ಸಾಕ್ಟ್ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ. ಸೊ ಸರ್, ಏನೇನೆಲ್ಲ ಸರ್ವಿಸ್ ಸಿಗುತ್ತೆ? See, all type of multi-brand car service is there, like AC and electrical suspension works, like general service, wash, detailing, and like bought paint, denting and painting also we do. ಎಷ್ಟು ವರ್ಷ ಆಯ್ತು ಸರ್ ಇದು ಸ್ಟಾರ್ಟ್ ಆಗಿ? It's not in a years actually. We have been started only just 4 months. 4 months. ಜಸ್ಟ್ 4 months ಆಗಿದೆ ಅಂತ ಸ್ಟಾರ್ಟ್ ಮಾಡಿ. ನನಗೆ ಅನ್ನಿಸ್ತಾನೆ ಇಲ್ಲ, ನೋಡಿದ್ರೆ ಫುಲ್ಲು ರಶ್ ಇದೆ ಅಂಡ್ ಸಿಕ್ಕಾಪಟ್ಟೆ ಮಸ್ತ್ ಆಗಿ ಸರ್ವಿಸ್ ಕೊಡ್ತಾರೆ. ಸೊ ಡೆಂಟಿಂಗ್, ರಿಪೇರಿಂಗ್ ಎಲ್ಲ ಮಾಡ್ತೀರಾ? Yes, we do the full body paintings also. Recently we have a couple of cars here. Okay. Full body, full body cars ಆಗಿದೆ. Innova ಆಗಿದೆ, ಈಗ Swift ಇದೆ, ನಮ್ಮದು Swift full body ಆಗಿದೆ. Nice. ಎಲ್ಲ full body ಆಗಿದೆ. Denting, small panel works ಕೂಡ ಮಾಡ್ತಾರೆ. Denting and painting also. ಆಮೇಲೆ ಫುಲ್ ಬಾಡಿ ಪೇಂಟಿಂಗ್ ಕೂಡ ಮಾಡ್ತೀರಾ ನೀವು? ಕಂಪ್ಲೀಟ್ change. ಓಕೆ, ಅಂಡ್ ಆಕ್ಸಿಡೆಂಟ್ ಏನಾದರೂ ಆಗ್ಬಿಟ್ಟಿದೆ ವೆಹಿಕಲ್ಸ್ ಗೆ, ಫುಲ್ ಹೊಸದಾಗಿ ಮಾಡ್ಕೊಡ್ತೀರಾ? ಓಕೆ, ಡನ್ ಸರ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸರ್. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಕಾವ್ಯ ಲಾಗ್ಸ್. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ. ನಾನು ಇವತ್ತು ಯೂರೋ ಕಾರ್ ಸರ್ವಿಸ್ ಹತ್ರ ಇದ್ದೀನಿ. ಇದು ಲೊಕೇಶನ್ ಬಂದುಬಿಟ್ಟು ನಿಮಗೆ ಹೂಡಿ ವೈಟ್ ಫೀಲ್ಡ್ ಹತ್ರ ಲೊಕೇಟ್ ಆಗಿರುತ್ತೆ. ನಿಮಗೆ ಎಕ್ಸಾಕ್ಟ್ ಡೀಟೇಲ್ಸ್ ವಿತ್ ಪಿನ್ ಕೋಡ್ ಎಲ್ಲ ನಾನು ಕೆಳಗಡೆ ಕ್ಯಾಪ್ಷನಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ ನಿಮಗೆ ಸಿಗುತ್ತೆ. ಆ್ಯಂಡ್ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾನು ನಿಮಗೆ ಸ್ಕ್ರೀನಲ್ಲೇ ಡಿಸ್ಪ್ಲೇ ಮಾಡಿದ್ದೀನಿ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದೆಯಾ, ಯಾವ ಟೈಪ್ ಕಾರ್ ಸರ್ವಿಸ್ ಸಿಗುತ್ತೆ, ಮತ್ತು ಚಾರ್ಜಸ್ ಎಷ್ಟಾಗುತ್ತೆ, ಹೋಗೋದಕ್ಕಿಂತ ಮುಂಚೆ ನಿಮ್ಗೆ ಏನಾದರೂ ಡೌಟ್ ಇದ್ದು ಕ್ಲಾರಿಫೈ ಮಾಡಿಕೊಂಡು ಹೋಗಬೇಕು ಅಂದರೆ ಡೆಫಿನೆಟ್ಲಿ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಡೀಟೇಲ್ಸ್ನ ಶೇರ್ ಮಾಡ್ತಾರೆ. ಆ್ಯಂಡ್ ಫಸ್ಟ್ಲಿ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಸೊ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ಯಾರು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಇನ್ನೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಇಲ್ಲಿ ನಿಮಗೆ ಎಲ್ಲ ತರಹದ ಸರ್ವಿಸು ಸಿಗುತ್ತೆ. ಈ ಥರ ಸರ್ವಿಸ್ ಸಿಗಲ್ಲ ಅಂತ ಇಲ್ಲ. ಸೊ ಕಾರ್ಗೆ ನಿಮಗೆ ಟಾಪ್ ಟು ಎಂಡ್ ಅಥವಾ A to Z ಏನು ಬೇಕಾದರೂ ಅಂದ್ಕೊಬೋದು ನೀವು, ಎಲ್ಲ ಥರದ ಸರ್ವಿಸು ಸಿಗುತ್ತೆ. ಮತ್ತು ಕಾರ್ ವಾಷಿಂಗ್ ಆಗಿರಲಿ, ಕಾರ್ ಜನರಲ್ ಸರ್ವಿಸ್ ಆಗಿರಲಿ, ಬಂಪರ್ ರಿಪೇರ್ ಆಗಿರಲಿ, ಟೈರ್ ಸರ್ವಿಸು, ಟೈಮಿಂಗ್ ಬೆಲ್ಟು, ಜನರಲ್ ಸರ್ವಿಸು, ಟವಿಂಗ್ ಸರ್ವಿಸು, ಟ್ರಾನ್ಸ್ಮಿಷನ್ ಸರ್ವಿಸು, AC ಸರ್ವಿಸು, ಸ್ಟೀರಿಂಗ್ ಆ್ಯಂಡ್ ಸಸ್ಪೆನ್ಷನ್ನು, ಪೇಂಟಿಂಗು, ಡೆಂಟಿಂಗು, ರಬ್ಬಿಂಗು, ಪಾಲಿಷಿಂಗು, ಇಂಟೀರಿಯರ್ ಡೀಟೇಲಿಂಗು, ಆಮೇಲೆ ಸೆರಾಮಿಕ್ ಆ್ಯಂಡ್ ಗ್ರಾಫೆನ್ ಕೋಟಿಂಗು, PPF, ಆ್ಯಂಟಿ ರಸ್ಟಿಂಗ್ ಕೋಟಿಂಗ್, ಆಲ್ಮೋಸ್ಟ್ ಆಲ್ ಟೈಪ್ ಆಫ್ ಸರ್ವಿಸಸ್ಸು ನಿಮಗೆ ಇಲ್ಲಿ ಸಿಗುತ್ತೆ. ಇನ್ನೂ ಹಲವಷ್ಟು ನಾನು ಲಿಸ್ಟಲ್ಲಿ ಮಿಸ್ ಮಾಡಿಬಿಟ್ಟಿದ್ದೀನಿ. ನಿಮ್ಗೆ ಯಾವುದೇ ತರಹದ ಸರ್ವಿಸ್ ತೊಗೊಬೇಕಂದ್ರೆ ಬಿಫೋರ್ ವಿಸಿಟಿಂಗ್ ನೀವು ಕಾಲ್ ಮಾಡ್ಕೊಂಡು ಹೋಗಿ. ಸೊ ಅವ್ರ ಹತ್ರ ಸರ್ವಿಸ್ ಅವೈಲೇಬಲ್ ಇದೆಯಾ ಇಲ್ಲ ಅಂತ ಕೂಡ ಅವರು ನಿಮಗೆ ಹೇಳ್ತಾರೆ. ಅಷ್ಟೇ ಅಲ್ಲ, ನಿಮಗೇನಾದರೂ ಕಾರ್ಗೆ ಡೆಂಟಿಂಗ್ ಮಾಡಿಸ್ಕೊಬೇಕು ಅಂತ ಹೇಳಿದ್ರೆ ಇಲ್ಲಿ ತಂದುಕೊಡಿ. ನಿಮ್ಮ ಹಳೆ ಕಾರನ್ನು ಹೊಸದಾಗಿ ಮಾಡಿಕೊಡ್ತಾರೆ. ಡೆಂಟಿಂಗ್ ಮಾಡಿದ್ದಾರೆ ಅಂತಲೇ ನಿಮಗೆ ಗೊತ್ತಾಗೋದಿಲ್ಲ, ಅಷ್ಟು ಸೂಪರ್ ಡೂಪರಾಗಿ ಎಲ್ಲ ಅದೇನಿದೆ ಡೆಂಟ್ ಎಲ್ಲ ಏನಿದೆ ಕವರ್ ಮಾಡಿ ಹೊಸ ಕಾರ್ ಮಾಡಿ ಕೊಡ್ತಾರೆ. ಸೊ ಈ ವಿಚಾರ ಗೊತ್ತಿಲ್ಲದವ್ರಿಗೆ ಅಯ್ಯೋ ಕಾರ್ ಡ್ಯಾಮೇಜ್ ಆಗಿಬಿಟ್ರೇನು, ಸ್ಕ್ರ್ಯಾಚ್ ಆಗಿಬಿಟ್ರೇನು, ಡೆಂಟ್ ಆಗಿಬಿಟ್ರೇನು ಅಂತ ಭಯ ಇರುತ್ತೆ. ಯಾರಿಗೆ ಈ ಸರ್ವಿಸ್ ಬಗ್ಗೆ ಐಡಿಯಾ ಇರುತ್ತೋ ಅವರೇನು ಭಯ ಪಡೋದೇ ಇಲ್ಲ. ನನಗೆ ಪರ್ಸ್ನಲಿ ಫಸ್ಟ್ ಎಲ್ಲ ಗೊತ್ತಿರಲಿಲ್ಲ. ಈ ನಡುವೆ ಗೊತ್ತಾದಾಗಿಂದ ಕಾರ್ಗೆ ಸ್ವಲ್ಪ ಡೆಂಟ್ ಆದ್ರೂ ದಟ್ಸ್ ಓಕೆ, ಡೆಂಟ್ ರಿಪೇರಿ ಮಾಡಿಸ್ಕೊಬೋದು, ಪಾಲಿಷ್ ಮಾಡಿಸ್ಕೊಬೋದು, ಪೇಂಟ್ ಮಾಡಿಸ್ಕೊಬೋದು, ರಬ್ಬಿಂಗ್ ಮಾಡಿಸ್ಕೊಬೋದು, ಎಲ್ಲ ಮಾಡಿಸ್ಕೊಬೋದು ರೀ. ನಿಮ್ಮ ಕಾರ್ಗೆ ಏನಾದರೂ ಆಗಿರಲಿ, ಏನು ಬೇಕಾದರೂ ಚೇಂಜ್ ಮಾಡಿಸ್ಬೋದು.
ಮತ್ತು ಇನ್ನೊಂದೇನು ಅಂದರೆ ಇದಕ್ಕೆಲ್ಲ ನೀವು ಶೋರೂಮ್ಗೆ ಹೋಗಬೇಕಾಗಿಲ್ಲ. ಶೋರೂಮ್ಗೆ ಹೋದರೆ ಒಂದಕ್ಕೆ ಎರಡು ಕಿತ್ಕೊಂಡು ನಿಮಗೆ ಕಾರ್ಗಿಂತ ಜಾಸ್ತಿ ಪ್ರೈಸ್ ಬರೋ ಅಷ್ಟೇ ತಲೆ ಮೇಲೆ ಹಾಕ್ಬಿಡ್ತಾರೆ. ಹಾಗಾಗಿ ಎಷ್ಟೊಂದು ಜನ ಮಾಡ್ಸೋಕ್ಕೆ ಹೋಗಲ್ಲ. ಈ ಥರ ನೀವು ಸರ್ವಿಸ್ ಸೆಂಟರಲ್ಲಿ ಬಂದು ಮಾಡಿಸ್ಕೊಂಡ್ರೆ ತುಂಬಾ ಅಫೋರ್ಡಬಲ್ ರೇಟಲ್ಲಿ ಮಾಡಿಕೊಡ್ತಾರೆ. ಆಮೇಲೆ ನೀವು ಇಲ್ಲೆಲ್ಲ ನೋಡೋ ಹಾಗೆ ಜನರಲ್ ಸರ್ವಿಸಸ್ ಎಲ್ಲ ಸಿಗುತ್ತೆ ನಿಮಗೆ. ಬರೀ ಪೇಂಟಿಂಗು, ರಬ್ಬಿಂಗು, ಡೆಂಟಿಂಗು, ಪಾಲಿಷಿಂಗು, ಬಂಪರ್ ಚೇಂಜಿಂಗು, ಬಂಪರ್ ರಿಪೇರಿ ಈ ಥರ ಅಂತಲೇ ಅಲ್ಲ, ನಾರ್ಮಲ್ ಜನರಲ್ ಸರ್ವಿಸ್ಸು ಮಾಡ್ತಾರೆ, ಆಯಿಲ್ ಚೇಂಜ್ ಮಾಡ್ತಾರೆ. ನಿಮ್ಮ ಕಾರ್ಗೆ ಏನಾದರೂ ಆಗಿರಲಿ, ಏನಾದರೂ ಚಿಕ್ಕ ಪುಟ್ಟ ಸರ್ವಿಸ್ ಏನೇ ಬೇಕಿದ್ರೂ ಮಾಡ್ತಾರೆ. ಮತ್ತು ಎಲ್ಲ ಟಾಪ್ ಎಂಡ್ ಮಾಡಲ್ಸ್ಗೂ ಕೂಡ ಮಾಡ್ತಾರೆ. ಸ್ಟಾರ್ಟಿಂಗ್ ಬೇಸ್ ಎಂಡ್ ಮಾಡಲಿಂದ ಟಾಪ್ ಎಂಡ್ ಮಾಡಲ್ವರೆಗೂ ನಿಮಗೆ ಸರ್ವಿಸ್ ಸಿಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಕಾರ್ ಏನಾದರೂ ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ಫುಲ್ಲಾಗಿ ಡ್ಯಾಮೇಜ್ ಆಗಿದೆ, ಕಂಪ್ಲೀಟ್ ಬಾಡಿನ ಚೇಂಜ್ ಮಾಡಬೇಕು, ಕಂಪ್ಲೀಟ್ ಬಾಡಿ ಪೇಂಟಿಂಗ್ ಮಾಡಿಸ್ಬೇಕು, ಕಂಪ್ಲೀಟ್ ಬಾಡಿ ರಿಪೇರಿ ಮಾಡಿಸ್ಬೇಕು ಅಂತ ಏನಾದರೂ ಇದ್ದರೆ ಇದು ಒಳ್ಳೆ ಸ್ಪಾಟ್ ಅಂತಲೇ ಹೇಳ್ಬೋದು. ನಿಮಗೆ ತುಂಬಾ ಚೆನ್ನಾಗಿ ರಿಪೇರಿ ಮಾಡಿ ಕೊಡ್ತಾರೆ. ಆ್ಯಂಡ್ ನಿಮ್ಮ ಕಾರ್ಗೆ ಆಕ್ಸಿಡೆಂಟ್ ಆಗಿತ್ತು ಅಥವಾ ನಿಮ್ಮ ಕಾರ್ ಏನಾದರೂ ಡ್ಯಾಮೇಜ್ ಆಗಿತ್ತು ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ನಿಮಗೆ ರಿಪೇರಿ ಮಾಡಿ ಕೊಟ್ಬಿಡ್ತಾರೆ. ಆಮೇಲೆ ಪ್ರೈಸ್ ರೇಂಜು ಕೂಡ ಅವ್ರ ಹತ್ರ ತುಂಬಾ ಅಫೋರ್ಡಬಲ್ ಆಗೇ ಇದೆ. ಸೊ ಅದಂತೂ ಖಂಡಿತ. ಆಮೇಲೆ ಇವ್ರ ಅಡ್ರೆಸ್ ಎಲ್ಲ ನಾನು ಹೇಳ್ದಂಗೆ ಕ್ಯಾಪ್ಷನಲ್ಲಿ ಇರುತ್ತೆ. ಆ್ಯಂಡ್ ನಾನೇನಾದರೂ ಈ ವಿಡಿಯೋದಲ್ಲಿ ಬಿಟ್ಟು ನಿಮಗೆ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡ್ತೀನಿ. ಇದೇನು ನೋಡ್ತಾ ಇದ್ದೀರಾ, ಪೇಂಟಿಂಗ್ ಏರಿಯಾ. ಸೊ ನೋಡಿ, ಇಲ್ಲಿ ಪೇಂಟ್ ಮಾಡಿ ಕಾಡಿನ ಹಿಟ್ಟು ಒಳಗಡೆ ಒಣಗಿಸಿ ಕೊಡ್ತಾರೆ. ಸೊ ಇಲ್ಲಿ ಒಂದು ಹೊಸದು ಪೇಂಟ್ ಮಾಡಿದರು ಸ್ವಿಫ್ಟ್ ವೆಹಿಕಲ್ಲು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸ್ತಿದೆ ಅಂತ. ನೋಡಿ, ಇದು ಪೇಂಟ್ ಮಾಡಿರೋದು ಅಂತ ನಿಮಗೆ ಅನ್ನಿಸ್ತಾ ಇದೆಯಾ? ಹೊಸ ಗಾಡಿ ಥರ ಕಾಣಿಸ್ತಾ ಇಲ್ವಾ? ನಂದು ಆ್ಯಕ್ಚುಲಿ ರೆಡ್ ಸ್ವಿಫ್ಟ್ ವೆಹಿಕಲ್ಲೇ ಇರೋದು. ಸೊ ಡೆಫಿನೆಟ್ಲಿ ನನಗೇನಾದರೂ ತೋರಿಸಿದ್ರೆ ಹೊಸದೇ ಅಂತಲೇ ನಂಬಿಡ್ತೀವಿ. ಆ್ಯಂಡ್ ಹೊಸ ಥರನೇ ಇದೆ ಅದು. ಸೊ ಇಟ್ಸ್ ಜಸ್ಟ್ ಶೋರೂಮಲ್ಲಿ ಮಾಡಿಸೋ ಬದಲು ಈಚೆ ಮಾಡಿಸ್ತೀರಾ ಅಷ್ಟೇ ನೀವು. ಕಂಪ್ಲೀಟ್ ಬಾಡಿ ಪೇಂಟಿಂಗ್ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ಏನು ನೋಡ್ತಾ ಇದ್ದರೆ ಇದೆಲ್ಲ ಡೀಟೇಲಿಂಗ್ ಸೆಕ್ಷನ್ನು. ಸೊ ಅವ್ರ ಹತ್ರ ಡಿಫ್ರೆಂಟ್ ಸೆಕ್ಷನ್ ಇದೆ. ತುಂಬಾ ಕ್ವಾಲಿಟಿಯಾಗಿ, ತುಂಬಾ ನೀಟಾಗಿ, ತುಂಬಾ ಅಚ್ಚುಕಟ್ಟಾಗಿ ವರ್ಕ್ನ ಮುಗಿಸಿಕೊಡ್ತಾರೆ. ಆಮೇಲೆ ಅವ್ರ ಪ್ರಾಡಕ್ಟ್ಸ್ ಎಲ್ಲ ಏನು ಯೂಸ್ ಮಾಡ್ತಾರೆ, ಎಲ್ಲ ಹೈ ಕ್ವಾಲಿಟಿ ಪ್ರಾಡಕ್ಟ್ಸ್ನೇ ಯೂಸ್ ಮಾಡ್ತಾರೆ. ಯಾವುದು ಲೋ ಕ್ವಾಲಿಟಿ ಪ್ರಾಡಕ್ಟ್ಸ್ ಯೂಸ್ ಮಾಡೋದ್ರಿಲ್ಲ. ನಾನು ತುಂಬಾ ಅಫೋರ್ಡಬಲ್ ರೇಂಜಲ್ಲೂ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವರು ತುಂಬಾ ಒಳ್ಳೆ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಿಮ್ಮ ಗಾಡಿಗೆ ಏನೇ ಸರ್ವಿಸ್ ತೊಗೊಂಡಿದ್ರು ನೀವು ಲೈಫ್ ಟೈಮ್ ಇರುತ್ತೆ. ಆ್ಯಂಡ್ ಡೆಫಿನೆಟ್ಲಿ ನಿಮ್ಮ ಕಾರ್ಗೆ ಅಥವಾ ವೆಹಿಕಲ್ಗೆ ಏನೂ ಡ್ಯಾಮೇಜ್ ಆಗೋದಿಲ್ಲ. ಅದಕ್ಕೇನೋ ಭಯ ಬೀಳೋದಕ್ಕೆ ಹೋಗಬೇಡಿ. ಸೊ ಶೋರೂಮ್ಗೆ ಹೋಗಿ ಅಲ್ಲಿ ಎಕ್ಸ್ಟ್ರಾ ಕಾಸು ಕೊಟ್ಟು ನೀವು ಗಾಡಿನ ಪಾಲಿಶು, ಡೆಂಟಿಂಗು, ಸರ್ವಿಸ್ಸು, ರಿಪೇರಿಂಗು, ಟೈರ್ ಸರ್ವಿಸು, ಬಂಪರ್ ಸರ್ವಿಸು ಏನೇ ಆದರೂ ಸರಿ. ಸೊ ಎಕ್ಸ್ಟ್ರಾ ಕೊಟ್ಟು ಮಾಡಿಸ್ಕೊಳೋದಕ್ಕಿಂತ ಈ ಥರ ಪ್ಲೇಸಸಲ್ಲಿ ಬಂದು ಮಾಡಿಸ್ಕೊಂಡ್ರೆ ಕಮ್ಮಿ ಸಿಗುತ್ತೆ. ಸೊ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಲಾಸ್ಟ್ ಒಂದು ರಿವ್ಯೂ ಜೊತೆಲಿ ಈ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಓಕೆ, ಸೊ ಫ್ರೆಂಡ್ಸ್, ಇಲ್ಲಿ ಯಾರೋ ಸರ್ವಿಸ್ ತೊಗೊಂಡಿದ್ದಾರೆ, ಅವ್ರನ್ನ ಕೇಳೋಣ ಸರ್ವಿಸ್ ಎಲ್ಲ ಹೇಗಿದೆ ಅಂತೇಳಿ. ಸರ್ ಏನು ಸರ್ವಿಸ್ ತೊಗೊಂಡಿದ್ದೀರಾ? ಜನರಲ್ ಸರ್ವಿಸ್ ತೊಗೊಂಡಿದ್ದೀರಾ? ಹೇಗಿದೆ ಸರ್ ಸರ್ವಿಸ್ ಇಲ್ಲಿ? ತುಂಬ ಚೆನ್ನಾಗಿದೆ. ಎಷ್ಟು ದಿನದಿಂದ ಬರ್ತಿದ್ದೀರಾ? ಸ್ಟಾರ್ಟ್ ಆಗಿಂದ ಬರ್ತಿದ್ದೀರಾ? ಓಕೆ, ಸರ್ವಿಸ್ ಎಲ್ಲ ಚೆನ್ನಾಗಿದೆ ಸರ್. ಓಕೆ, ನೈಸ್.